ಇನ್ನು ಮುಂದಿನ ಕ್ಷೇತ್ರ ಜಮಖಂಡಿ ಕಾಂಗ್ರೆಸ್ನ ಎಂಗ್ ಎಂ ಎಲ್ ಎ ಆನಂದ್ ನ್ಯಾಮ್ಗೌಡರು ಫಿಕ್ಸ್ ಬಟ್ ಶಶಿಕುಮಾರ್ ಬೆಳಗ್ಗೆ ಕೇಳ್ತಾರ ಸುಮ್ನೆ ಅಂತ ನನ್ಗೊಂದು ಸಾವಿರ ಮತಗಳಿದೆ ಅವರಲ್ಲಿ ಜೈನ್ ಸಿಗ್ದಿ ಅವರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರ ಎಂ ಪಿ ಆಗಿ ಅಂಡ್ ಬಿಜೆಪಿ ಇಂದ ಶ್ರೀಕಾಂತ್ ಕುಲಕರ್ಣಿ ಸೈಲೆಂಟ್ ಆಗವ್ರು ಈಗ ಮೊದ್ಲೊಂದಿತ್ತು ಅವ್ರ ಕತೆ ಮನೆ ಬಾಗ್ಲು ಬಂದು ಟಿಕೆಟ್ ಕೊಡ್ತಾರೆ ಶ್ರೀಕಾಂತ್ ಕುಲ್ಕರ್ಣಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಎಸ್ ಕ್ಷೇತ್ರದಲ್ಲಿ ಲಿಂಗಾಯ್ತು ಪ್ರಾಬಲ್ಯ ಪ್ರಾಬಲ್ಯ ಈ ಬಸವರಾಜ್ ಸಿಂಧೂರ ರೈತ ಹೋರಾಟದವರು ಅಯ್ಯಪ್ಪ ಪಾರ್ಟಿಲಿ ಇದ್ರೆ ಟಿಕೆಟ್ ಕೊಟ್ಬಿಡ್ತಾರೆ ಅಂತ ಅವ್ರ ಆಚೆ ಹಾಕಕ್ ಟ್ರೈ ಮಾಡಿದ್ರು ಈಗ ಬಸವರಾಜ್ ಸಿಂಧೂರ ಒಂದ್ ಟ್ರೆಂಡ್ ಸೆಟ್ ಮಾಡ್ಕೊಂಡವ್ರ ಜಂಪ್ಖಂಡಲ್ಲಿ ಈ ಗ್ಯಾಪ್ ಅಲ್ಲಿ ಜಗದೀಶ್ ಗುಡ್ಗಂಟಿ ಪ್ರಭುಲಿಂಗೇಶ್ವರ ಹಣಕಾಸು ಎಲ್ಲ ಜೋರಾಗದೆ ಕತೆ ಮಾಡೋಣ ಅಂತ ಅವ್ರು ಟ್ರೈ ಮಾಡ್ತಾವ್ರೆ ಸೊ ಏನಾಗ್ಬೇಕು ನೋಡ್ಬೇಕು ಇಲ್ಲಿ ಅಂದ್ರೆ ವೀರಣ ಚರಂತಿ ಮಟ್ಟ ಕೊಟ್ರೆ ಕೋಟೆಲಿ ಇವ್ರಿಗೆ ಇಲ್ಲಿ ಕೊಡಲ್ಲ ಜಗದೀಶ್ ಗುಡ್ಗಂಟೆಗೆ ಅವ್ರು ಕೊಡದೇ ಇಲ್ಲಿ ಕೊಡ್ಬೋದು ಅನ್ನೋದು ಒಂದು ಚರ್ಚೆ ಇದೆ ಬಟ್ ನೂಲ್ ಡೌಟ್ ಇಲ್ಲಿ ಟಿಕೆಟ್ ಫೈಟ್ ಬಿಟ್ವೀನ್ ಬಸವರಾಜ್ ಸಿಂಧೂರ ವರ್ಸಸ್ ಜಗದೀಶ್ ಗುಡ್ಗಂಟಿ ಅವ್ರ ಜಂಗಮ ಸಮುದಾಯಕ್ಕೆ ಸೇರಿದವರು ಜಗದೀಶ್ ಗುಡ್ಗಂಟೆ ಬಟ್ ದುಡ್ಡು ಕಾಸರ ಜೋರಾಗಿ ಅವರೇ ಎಸ್ ಆನಂದ ನ್ಯಾಮ್ಗೌಡರಿಗೆ ಟಫ್ ಫೈಟ್ ಆಗೋದು ಬಸವರಾಜ್ ಸಿಂಧೂರ ಅವ್ರು ಬಂದಾಗ ಹ್ಮ್ ಅನ್ನೋದು ಇದು ಎರಡನೇದೇನು ಅಂತಂದ್ರೆ ಅಲ್ಲಿ ನಿರಾಣಿ ಬ್ರದರ್ ಇಲ್ಲಿ ಕೆಲಸ ಮಾಡಲ್ಲ ಹ್ಮ್ ಯಾರಿಗೆ ಶ್ರೀಕಾಂತ್ ಕುಲಕರ್ಣಿ ಶ್ರೀಕಾಂತ್ ಕುಲಕರ್ಣಿ ಇತ್ತಲ್ಲ ಆರು ಬಟ್ಟ ನನಗೆ ಟಿಕೆಟ್ ನಾನೇ ಆರ್ ಎಸ್ ಎಸ್ ನಾನ್ ಲೀಗ್ ಎಲ್ಲಿ ನನಗೆ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ನಡುವೆ ಹಣ ಹಣಿ ಬಟ್ ಇಲ್ಲಿ ಆನಂದ್ ನ್ಯಾಮಗೌಡರು ಸದ್ಯಕ್ಕೆ ಆರಾಮಾಗವ್ರೆ ಜಗದೀಶ್ ಗುಡ್ಗುಂಟೆ ಅಥವಾ ಬಸವ ಸುಂದರ್ ಯಾರೇ ಆದ್ರೂ ಕೂಡ ಇಲ್ಲಿ ಫೈಟ್ ಆಗುತ್ತೆ ಕಾಂಗ್ರೆಸ್ ಜೊತೆಗೆ ಹಣ ಹಾನಿ ಆಗತ್ತೆ ನೋಡ್ಬೇಕೇನಾಗತ್ತೆ ಅಂತ ಕೇಳ್ದಂಗಿತ್ತು ಈ ಶುಗರ್ಸ್ ಕಮ್ಮಿ ಇದರಲ್ಲ ಇವರು ಹ ಜಗದೀಶ್ ಗುಡ್ ಜಗದೀಶ್ ಗುಡ್ ಅವರು ಜಾಸ್ತಿ ಕೇಳಿ ಬರ್ತಾ ಇತ್ತು ಅವ್ರಿಗೆ ಟಿಕೆಟ್ ಕೊಟ್ಟು ಸ್ವಲ್ಪ ಹನಬಾಳ ಜಾಸ್ತಿ ಇದೆ ಖರ್ಚು ಮಾಡಬಹುದು ಬಿಜೆಪಿಯಿಂದ ಅಂತ ನೋಡ್ಬೇಕೇನಾಗತ್ತೆ ಅಂತ ಬಿಜೆಪಿಲಿ ಯಾರಾಗ ಏನ್ ಬೇಕಾದ್ರೂ ಕೊಡ್ಬೋದು ಟಿಕೆಟ್ ಬಟ್ ಇವ್ರ ಜಂಗಮ ಸಮುದಾಯಕ್ಕೆ ಸೇರಿದವ್ರು ಹೌದು ವೀರಣ ಚರಂತಿ ಮಟ್ಟಿ ಕೊಟ್ಟರೆ ಬಾಗಲ್ ಕೊಟ್ಟೆ ಇವರು ಕೊಡಲ್ಲ ಅವ್ರಿಗೆ ಮಿಸ್ ಆದ್ರೆ ಇವ್ರಿಗೆ ಆಗ್ಬಹುದು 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 ಅಂತ ಅದ್ ಬಿಟ್ರೆ ಬೇರೆನಿಲ್ಲ ಮುಂದಿನ ಕ್ಷೇತ್ರ ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪೋಷಕಾಂಶ ಒದಗಿಸುತ್ತೆ